ಭಾರತದ ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳಲ್ಲಿ ಮೊತ್ತವನ್ನು ಮುದ್ರಿಸುತ್ತಾರೆ? ಭಾರತದ ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳಲ್ಲಿ ಮೊತ್ತವನ್ನು ಮುದ್ರಿಸುತ್ತಾರೆ ಎಂಬ ಪ್ರಶ್ನೆ ಕೇಳಿದ ತಕ್ಷಣ ನಿಮ್ಮೆಲ್ಲರ ನೆನಪಿಗೆ ಬರೋದು ಹಂಸಲೇಖ ಅವರ ಹಾಡು ಅಲ್ವೇ? ಆದರೆ ಅದೇ ನೋಟು ಹಿಡಿದು ಎಣಿಸಿದ್ರೆ ಅಲ್ಲಿರೋದು 15 ಭಾಷೆಗಳು. ಅವುಗಳೆಂದರೆ ಅಸಾಮೀಸ್, ಬಂಗಾಳಿ, ಗುಜರಾತಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮರಾಠಿ, ನೇಪಾಳಿ, ಒರಿಯಾ, ಪಂಜಾಬಿ, ಸಾನ್ಸ್ಕ್ರಿಟ್, ತಮಿಳು, ತೆಲುಗು, ಉರ್ದು. ಹಂಸಲೇಖಾರವರು 14 ಭಾಷೆಗಳು ಅಂತ ಬರೆದಿದ್ದಾರೆ. ಇಲ್ಲೇನು 15 ಭಾಷೆಗಳಿದೆ ಅಂದ್ರೆ ಹಂಸಲೇಖಾ ಅವರು ತಪ್ಪು ಬರೆದಿದ್ದಾರೆ? ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ 11ನೇ ಭಾಷೆ ಸಂಸ್ಕೃತ ಯಾವ ರಾಜ್ಯದ ಅಧಿಕೃತ ಭಾಷೆಯೂ ಅಲ್ಲ. ಹಾಗೆಂದು ನೋಟಿನಲ್ಲಿ 15 ಭಾಷೆಗಳಿವೆ ಎಂಬ ನಿರ್ಧಾರಕ್ಕೆ ಬಂದು ಬಿಡಬೇಡಿ. ನಾವು ಪ್ರಶ್ನೆಯಲ್ಲಿ ಕೇಳಿರುವುದು ಭಾರತದ ರೂಪಾಯಿ ನೋಟಿನ ಮೇಲೆ ಎಷ್ಟು ಭಾಷೆಗಳಲ್ಲಿ ಮೊತ್ತವನ್ನು ಮುದ್ರಿಸುತ್ತಾರೆ ಎಂದು. ಹಾಗಾಗಿ ನೀವು ಬರೀ ಪಟ್ಟಿಯನ್ನೇ ನೋಡಿಬಿಟ್ರೆ ಹೇಗೆ? ಅದರ ಕೆಳಗೆ ದಪ್ಪ ದಪ್ಪನಾಗಿ ಮುದ್ರಿಸಿರುವ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಯನ್ನು ಸಹ ಲೆಕ್ಕಕ್ಕೆ ತೆಗೆದುಕೊಳ್ಳಬೇಕಲ್ಲವೇ? ಅಂದಮೇಲೆ ಭಾರತದ ನೋಟಿನಲ್ಲಿ 15 ಭಾಷೆಗಳು ಪಟ್ಟಿಯಲ್ಲಿ 2 ಭಾಷೆಗಳು ಪ್ರತ್ಯೇಕವಾಗಿ ಒಟ್ಟು ಸೇರಿ 17 ಭಾಷೆಗಳಲ್ಲಿ ಮುದ್ರಿಸಿರುತ್ತಾರೆ. ದಿನವೂ ನಾವು ಬಳಸುವ ನೋಟನ್ನು ಇಷ್ಟು ಕೂಲಂಕುಷವಾಗಿ ನೋಡೇ ಇರಲಿಲ್ಲ ಅಲ್ವೇ? ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.